नमस्कार बिग ब्रेकिंग स्वागत नानु नविता जैन शिवमोग्गदल्लि सार्वर्कर गलाटे बेंगळूरल्लि टिप्पु गलाटे अमृत महोत्सव होत्तल्लि किडिगेडितन प्रतिकारक्के होत्तिद्या बेंकि गृह इलाखेगे टेंशन टेंशन इदु सार्वर्कर टिप्पु गलाटे बेंगळूरल्लि टिप्पु भावचित्र हरिद केसिगे ईग ट्विस्ट सिक्किद्दु शिवमोग्गदल्लि सावर्कर्गे अपमान माडिद्दक्के प्रतीकारवन्न तेगेदुकोंडलागिरुवंतद्दु ई रीतियागि कांग्रेस हाकिद्द टिप्पु भावचित्रवन्न हरिदिदे पुनीत् केरेहळ्ळि तंड लोन ಕೊಡೋರು ನಿಮಗೆ ಹೆಲ್ಪ್ ಆಗಲಿ ಅಂತ ಕೊಡಲ್ಲ ಅವರು ಲಾಭ ಮಾಡ್ಕೋಬೇಕು ಅಂತ ಕೊಡ್ತಾರೆ ಹಾಗಾದ್ರೆ ಒಳ್ಳೆಯವರು ಯಾರು ಕೆಟ್ಟವರು ಯಾರು ಗೊತ್ತಾಗಬೇಕಾ ಫ್ರೀಡಂ ಆಪ್ ಅನ್ನು ಈಗಲೇ ಡೌನ್ಲೋಡ್ ಮಾಡಿ कचेरी बलि टिप्पु भावचित्र हाकित्तु कांग्रेस नाळिन कांग्रेस नडिगे कार्यक्रमक्कागि भावचित्रवन्न हाकलागित्तु टिप्पु जोते हलवु कांग्रेसिगर फोटोवन्न कूड कांग्रेस हाकित्तु आदरे निन्ने शिवमोग्गदल्लि नडेदंतह गलाटेय बळिक बेंगळूरल्लि टिप्पु गलाटे आरंभ आगिदे 75ने वर्षद स्वातंत्र्योत्सवद ई ओंदु अमृत संभ्रमदल्लि कांग्रेस नडिगेय कार्यक्रमक्के अड्डियन्न पडिसुवंत हिन्नेलेयल्लि कार्यक्रमक्के कट्टिद्द टिप्पु ब्यानर अन्न हरिदिदे पुनीत् केरेहळ्ळि तंड ಬ್ಯಾನರ್ ನಲ್ಲಿದ್ದ ಟಿಪ್ಪು ಫೋಟೋವನ್ನ ಹರಿದಿದ್ದಕ್ಕೆ ಕಾಂಗ್ರೆಸ್ ಆಗ್ಲೇ ಇಮಿಡಿಯೇಟ್ ಆಗಿ ಪ್ರತಿಭಟನೆಯನ್ನ ಕೂಡ ಅಲ್ಲಿ ಮಾಡ್ತಾರೆ ಕೆಪಿಸಿಸಿ ಅಧ್ಯಕ್ಷರು ಕೂಡ ಸ್ಥಳಕ್ಕೆ ಹೋಗ್ತಾರೆ ಬ್ಯಾನರ್ ಹರಿದಂತ ಸ್ಥಳಕ್ಕೆ ಕೆಪಿಸಿ ಅಧ್ಯಕ್ಷ ಡಿಕೆಶಿ ಭೇಟಿ ಕೊಟ್ಟು ಅಲ್ಲಿ ಪರಿಶೀಲನೆಯನ್ನ ಮಾಡ್ತಾರೆ ಕಿಡಿಗೇಡಿಗಳ ಬಂಧನಕ್ಕೆ ಡಿಕೆ ಶಿವಕುಮಾರ್ ಆಗ್ರಹವನ್ನ ಮಾಡಿದ್ದಾರೆ ನಿನ್ನೆ ಶಿವಮೊಗ್ಗದಲ್ಲಿ ಸಿಟಿ ಸೆಂಟರ್ ಮಾಲ್ ನಲ್ಲಿ ನಡೆದಂತ ಘಟನೆ ಇದೆಯಲ್ಲ ಅಲ್ಲಿ ಸಾವರ್ಕರ್ ಅವರ ಭಾವಚಿತ್ರವನ್ನ ಹಾಕಲಾಗಿತ್ತು ಮಹಾನಗರ ಪಾಲಿಕೆ ಒಂದು ಕಾರ್ಯಕ್ರಮವನ್ನ ಅಲ್ಲಿ ಆಯೋಜನೆ ಮಾಡಲಾಗಿತ್ತು ಆ ಒಂದು ಕಾರ್ಯಕ್ರಮದಲ್ಲಿ ಎಸ್ಡಿಪಿಐ ಕಾರ್ಯಕರ್ತರು ಅಲ್ಲಿಗೆ ಬಂದು ಅದನ್ನ ತೆಗೆಸಬೇಕು ಅಂತ ಹೇಳಿ ಪಟ್ಟು ಹಿಡಿದು ತೆಗೆಸಿದ್ರು ಆನಂತರ ಬಿಜೆಪಿ ಕಾರ್ಯಕರ್ತರು ಅಲ್ಲಿ ಪ್ರತಿಭಟನೆಯನ್ನ ಮಾಡುತ್ತಾರೆ ಮತ್ತೆ ಅಲ್ಲಿ ಸಾವರ್ಕರ್ ಫೋಟೋವನ್ನ ಹಾಕಿಸುತ್ತಾರೆ ಆನಂತರ ಅಲ್ಲಿ ನಡೆದಂತ ಘಟನೆ ನಿಮಗೆ ಎಲ್ಲರಿಗೂ ಗೊತ್ತಿದೆ ನಾಲ್ಕು ಜನರನ್ನ ಆಲ್ರೆಡಿ ಈಗಾಗಲೇ ಪೊಲೀಸರು ಅಲ್ಲಿ ವಶಕ್ಕೆ ತೆಗೆದುಕೊಂಡು ವಿಚಾರಣೆ ಮಾಡಿದ್ರು ಆನಂತರ ಅಲ್ಲಿ ಸಾಕಷ್ಟು ಪ್ರತಿಭಟನೆ ಕೂಡ ನಡೆಯಿತು ಎಸ್ಡಿಪಿಐ ಕಾರ್ಯಕರ್ತರಿಂದ ಈ ಒಂದು ಘಟನೆಗೆ ಸಂಬಂಧಪಟ್ಟ ಹಾಗೆ ಇದರ ಒಂದು ಎಫೆಕ್ಟ್ ಇದೆಯಲ್ಲ ಅದು ಬೆಂಗಳೂರಿನಲ್ಲಿ ಈಗ ಆಗ್ತಾ ಇರುವಂತದ್ದು ಅಂದ್ರೆ ಪುನೀತ್ ಕೆರೆಹಳ್ಳಿ ತಂಡದವರು ಕಾಂಗ್ರೆಸ್ ನವರು ಏನು ನಡಿಗೆಯನ್ನ ಮಾಡುತ್ತಾ ಇದ್ದಾರೆ ಈ ಒಂದು ಸ್ವಾತಂತ್ರ್ಯದ ಹಿನ್ನೆಲೆಯಲ್ಲಿ ಮಾಡ್ತಾ ಇರುವಂತ ಕಾಂಗ್ರೆಸ್ ನಡಿಗೆಯ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲಾ ಕಡೆ ಆಲ್ಮೋಸ್ಟ್ ಬ್ಯಾನರ್ ಗಳನ್ನು ಫ್ಲೆಕ್ಸ್ ಗಳನ್ನು ಹಾಕಲಾಗಿದೆ ಸ್ವಾತಂತ್ರ್ಯ ಹೋರಾಟಗಾರರ ಫ್ಲೆಕ್ಸ್ ಗಳನ್ನು ಅಲ್ಲಿ ಹಾಕಲಾಗಿದೆ ಕಾಂಗ್ರೆಸ್ ನಾಯಕರ ಫ್ಲೆಕ್ಸ್ ಗಳನ್ನು ಅಲ್ಲಿ ಹಾಕಲಾಗಿದೆ ಅಲ್ಲಿ ಟಿಪ್ಪು ಸುಲ್ತಾನ್ ನ ಭಾವಚಿತ್ರವನ್ನ ಕೂಡ ಹಾಕಲಾಗಿತ್ತು ಆ ಒಂದು ಬ್ಯಾನರ್ ಅನ್ನು ಹರಿದು ಅಲ್ಲಿ ಗಲಾಟೆಯನ್ನ ಮಾಡಿದ್ದಾರೆ ಇಮಿಡಿಯೇಟ್ ಆಗಿ ಅಲ್ಲಿ ಸ್ಥಳಕ್ಕೆ ಕೆಪಿಸಿಸಿ ಅಧ್ಯಕ್ಷರಾಗಿರುವ ಡಿಕೆ ಶಿವಕುಮಾರ್ ಅಲ್ಲಿ ಹೋಗ್ತಾರೆ ಅಲ್ಲಿ ಹೋಗಿ ಹೇಳ್ತಾರೆ ಇದನ್ನ ನಾವು ಈಗ ಸದ್ಯಕ್ಕೆ ಯಾವುದೇ ರೀತಿಯ ಕಂಪ್ಲೇಂಟ್ ಕೊಡೋದಿಲ್ಲ ಬಟ್ ನೀವೇ ಇದರ ಬಗ್ಗೆ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಹೇಳಿ ಆಲ್ರೆಡಿ ಈಗಾಗಲೇ ಅಲ್ಲಿ ಪೊಲೀಸರಿಗೆ ಈ ಹೇಳಿಕೆಯನ್ನ ಕೂಡ ಕೊಟ್ಟಿದ್ದಾರೆ ಇಲ್ಲದ್ರೆ ನಮ್ಮ ಹೋರಾಟ ಬೇರೆ ಅದೇ ರೀತಿಯಾಗಿ ಇರುತ್ತೆ ಅಂತ ಹೇಳಿ तुंगा नगर लिमिट हमारे स्टेशन हमारा लिमिट रहने की वजह से साहब भी अब सर्कल इंस्पेक्टर साहब भैया और डीएसपी साहब सब जने बोली क्या नहीं क्या है ना सपोर्ट करती है हमें क्या है तनिखे कर को क्या करना ಏನೆ ತನಿಖೆ ಮಾಡಿ ಏನೆ ಸಪೋರ್ಟ್ ಮಾಡದಿದ್ರೂನು ಅಲ್ಲಿ ಏನಾಗಿದೆ ವಾಸ್ತವಾಂಶ ನೋಡ್ಬಿಟ್ಟು ನಾವು ನ್ಯಾಯಪರನೇ ಇರ್ತೀವಿ ಅಂತ ನನಗೆ ಮಾತು ಕೊಟ್ಟಿದ್ದಾರೆ ಹಾಗಾಗಿ ತಾವೆಲ್ಲರೂ ನನ್ನ ಜೊತೆಲಿ ಸಹಕರಿಸಬೇಕು ನೀವೆಲ್ಲರೂ ಬಂದಿದ್ರಲ್ಲ ತುಂಬಾ ಅನಂತ ಅನಂತ ಧನ್ಯವಾದಗಳು ಎದರೋ ಅಂತ ಏನಿಲ್ಲ ನಾನು ಯಾವುದು ತಪ್ಪು ಮಾಡಿಲ್ಲ ಸಮಜೋ ತುಂಗಾ ನಗರ ಲಿಮಿಟ್ ಹಮಾರೆ ಟಿಪ್ಪು ಭಾವಚಿತ್ರದ ಬ್ಯಾನರ್ ಹರಿದ ವಿಚಾರಕ್ಕೆ ಡಿಕೆ ಶಿವಕುಮಾರ್ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ ಹಡ್ಸನ್ ಸರ್ಕಲ್ ಮಾತ್ರ ಅಲ್ಲ ಎರಡು ಕಡೆ ಹರಿದು ಹಾಕಿದ್ದಾರೆ ಕಿಡಿಗೇಡಿಗಳ ವಿರುದ್ಧ ಕಾನೂನು ಹೋರಾಟವನ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ ಡಿಕೆ ಶಿವಕುಮಾರ್ ಕೂಡ್ಲೆ
ಕಿಡಿಗೇಡಿ ವಿರುದ್ಧ ಕ್ರಮ ಆಗಲೇಬೇಕು, ಕ್ರಮವನ್ನ ಕೈಗೊಳ್ಳಬೇಕು, ಇಲ್ಲದಿದ್ರೆ ಪರಿಸ್ಥಿತಿ ಬೇರೆಯದ್ದೇ ಆಗಿರುತ್ತೆ ಅಂತ ಹೇಳಿ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಟಿಪ್ಪು ಭಾವಚಿತ್ರದ ಬ್ಯಾನರ್ ಹರಿದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಡಿಕೆ ಶಿವಕುಮಾರ್ ಅವರ ಪ್ರತಿಕ್ರಿಯೆ ಇದು. ಸದ್ಯಕ್ಕೆ ನಾವು ಯಾವುದೇ ರೀತಿಯಾದಂತಹ ಈ ರೀತಿಯಾದಂತಹ ಒಂದು ಕಂಪ್ಲೇಂಟ್ ಕೊಡೋದಿಲ್ಲ, ಬಟ್ ಕಾನೂನು ಕ್ರಮವನ್ನು ಕೈಗೊಳ್ಳಲೇಬೇಕು, ನಾವು ಕಾನೂನು ಹೋರಾಟವನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ ಡಿಕೆ ಶಿವಕುಮಾರ್. ಕೂಡಲೇ ಕಿಡಿಗೇಡಿಗಳ ವಿರುದ್ಧ ನೀವು ಕ್ರಮವನ್ನು ಕೈಗೊಳ್ಳಬೇಕು ಅಂತ ಹೇಳಿ ಒತ್ತಾಯವನ್ನು ಮಾಡಿದ್ದಾರೆ. ಸನ್ ಸರ್ಕಲ್ ಅಲ್ಲಿ ಟಿಪ್ಪು ಸುಲ್ತಾನ್ ಪೋಸ್ಟ್ ಅನ್ನು ಹೊರದಾಕಿದ್ದಾರೆ. ಎಕ್ಸನ್ ಸರ್ಕಲ್ ಒಂದೇ ಅಲ್ಲ, ಎರಡು ಕಡೆ ಹೊರದಾಕಿದ್ದಾರೆ. ನಾನು ಎರಡು ಸ್ಪಾಟ್ಗೂ ಬಂದಿದ್ದೇನೆ, ಕೆ ಆರ್ ಸರ್ಕಲ್ ಅಲ್ಲಿ ಮತ್ತು ವಾಟ್ಸನ್ ಸರ್ಕಲ್. ನಾವೆಲ್ಲ ದೇಶಕ್ಕೋಸ್ಕರ, ದೇಶಕ್ಕೆ ತ್ಯಾಗ ಮಾಡಿದವ್ರನ್ನ, ಹೋರಾಟ ಮಾಡಿದವ್ರನ್ನ, ಚರಿತ್ರೆನ ನಾವೆಲ್ಲ ಓದಿದ್ದೀವಿ. ನಮಗೆ ರಾಷ್ಟ್ರಪತಿ ಆಗಿದ್ದಂತ ಕೋವಿಂದ್ ಅವರು ಕೂಡ ವಿಧಾನಸೌಧದಲ್ಲಿ ಬಂದು ನಮಗೆಲ್ಲ ಯಾರು ಈ ರಾಷ್ಟ್ರದಲ್ಲಿ ಕರ್ನಾಟಕ ರಾಜ್ಯದಿಂದ ದೇಶದ ಸ್ವಾತಂತ್ರ್ಯಕ್ಕೆ ಸ್ಮರಿಸಿದ್ದಾರೆ ಅಂತೇಳಿ ನಮ್ಗೆ ಪಾಠ ಹೇಳಿದ್ದಾರೆ. ಹಂಗೆ ಅನೇಕ ದೇಶಕ್ಕೆ ಸೇವೆ ಮಾಡಿದಂಥವ್ರನ್ನ ಭಾವಚಿತ್ರಗಳು ಆ ರೂಟ್ನಲ್ಲಿ, ಫ್ರೀಡಮ್ ಮಾರ್ಚ್ ರೂಟ್ನಲ್ಲಿ ಅಳವಡಿಸಲಾಗಿತ್ತು. ಬಹಳ ಅಭಿಮಾನಿಗಳೆಲ್ಲ ಮಾಡಿದ್ದಾರೆ. ಇವತ್ತು ಟಿಪ್ಪು ಸುಲ್ತಾನ್ ಅವರ ಭಾವಚಿತ್ರನ ಕೆಲವು ಕಿಡಿಗೇಡಿಗಳು ಕೇಸರಿ ಬಟ್ಟೆ ಹಾಕೊಂಡು ಒಬ್ಬರು ಇಬ್ಬರು ಒಂದು ಎಂಟು ಜನ ಬಂದು ಅದನ್ನು ಹರಿದಾಕಿರೋದು, ಚೂರು ಚೂರು ಮಾಡಿರೋದು ನನಗೆ ವಿಚಾರ ತಿಳಿತು. ನಾನು ನ್ಯಾಷನಲ್ ಕಾಲೇಜ್ ಗ್ರೌಂಡ್ನಲ್ಲಿದ್ದೆ, ವ್ಯವಸ್ಥೆನ ನೋಡ್ತಾ ಇದ್ದೆ, ತಕ್ಷಣ ಸ್ಪಾಟ್ಗೆ ಹೋಗಿ ನೋಡಿದೆ. ಪೊಲೀಸರು ಕೂಡ ಇದರಲ್ಲಿ ಮೆಡಿಸನ್ ಸರ್ಕಲಲ್ಲಿ ಕಾವಲಾಗಿತ್ತು. ಪೊಲೀಸ್ ಅವರಿದ್ರು ಕೂಡ ಅದನ್ನ ಹರಿದಾಕಿ ಹೋಗಿದ್ದಾರೆ. ಟಿಪ್ಪು ಭಾವಚಿತ್ರ ಹರಿದ ಗಲಾಟೆಯ ಬಗ್ಗೆ ಪೊಲೀಸರು ಅಲರ್ಟ್ ಆಗಿದ್ದಾರೆ. ಮುಂಜಾಗ್ರತಾ ಕ್ರಮವಾಗಿ ಹೆಚ್ಚುವರಿ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ದೂರು ಕೊಟ್ಟರೆ ಕ್ರಮ ಕೈಗೊಳ್ಳುವುದಾಗಿ ಪೊಲೀಸರು ಹೇಳಿದ್ದಾರೆ. ಅಳವಡಿಸಿರ್ತಾರೆ, ಎರಡು ಕಡೆ ಆ ಫ್ಲೆಕ್ಸ್ ಅನ್ನ ಒಂದು ಭಗ್ನ ಮಾಡಿದ್ದಾರೆ. ಅದ್ರ ಬಗ್ಗೆ ನಾವು ಇಮಿಡಿಯೇಟ್ ಆಗಿ ಸ್ಪಾಟ್ಗೆ ಬಂದಿದ್ದೇನೆ, ಸ್ಪಾಟ್ಗೆ ಬಂದು ವೆರಿಫೈ ಮಾಡಿದ್ದೇನೆ. ಏನು ಫರ್ದರ್ ಪ್ರೊಸೀಜರ್ಸ್ ಮಾಡಬೇಕು ಅದು ಸೀನಿಯರ್ ಆಫೀಸರ್ಸ್ ಅಲ್ಲಿ ಡಿಸ್ಕಸ್ ಮಾಡಿ ನಾವು ಮಾಡ್ತೀವಿ. ಸುಮಾರು 10:30 ನಂತರ ಆಗಿದೆ ರಾತ್ರಿ. ಏನು ಕೆ ಆರ್ ಸರ್ಕಲ್ ಮತ್ತೆ ಅಕ್ಸನ್ ಸರ್ಕಲ್ ಇದೆ, ಎರಡು ಕಡೆ ನಮ್ಮ ಗಮನಕ್ಕೆ ಬಂದಿದೆ. ಅದನ್ನ ನಾವು ಪರಿಶೀಲನೆ ಖುದ್ದಾಗಿ ಮಾಡಿದ್ದೀನಿ, ಫರ್ದರ್ ನಾನು ನೋಡ್ತೀನಿ. ಸೊ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ಶಿವಮೊಗ್ಗದಿನ ಬೆಳವಣಿಗೆಗಳ ಬಗ್ಗೆ ನಮ್ಮ ರಿಪೋರ್ಟರ್ ವಿನಯ್, ಹಾಗೆಯೇ ಬೆಂಗಳೂರಲ್ಲಿ ನಡೆದಂತಹ ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಗಂಗಾಧರ್ ವಾಗಟ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ವಿನಯ್, ಈಗ ನಿನ್ನೆ ಒಂದಷ್ಟು ಗಲಾಟೆ ಆಯಿತು, ಆ ನಂತರ ಮತ್ತೆ ಕಾರ್ಯಕ್ರಮ ಮುಂದೂಡ್ತು, ಕಾರ್ಯಕ್ರಮವನ್ನು ಮಾಡಲಾಯಿತು, ವಶಕ್ಕೆ ಪಡೆಯುವಂತಹ ಕೆಲಸ ಕೂಡ ಆಯಿತು. ಆ ನಂತರ ಆದಂತಹ ಬೆಳವಣಿಗೆಗಳು ಏನೇನು, ಸದ್ಯಕ್ಕೆ ಯಾವ ರೀತಿಯಂತಹ ಸಿಚುವೇಶನ್ ಇದೆ ಈಗ ಅಲ್ಲಿ? ಏನ್ ನವಿತಾ, ಮಧ್ಯಾಹ್ನ ನಿನ್ನೆ ಮಧ್ಯಾಹ್ನ ನಡೆದಂತಹ ಒಂದು ಘಟನೆ ಏನಾಗುತ್ತೆ, ಭಾವಚಿತ್ರಗಳ ಸಾವರ್ಕರ್ ಭಾವಚಿತ್ರಗಳನ್ನ ತೆಗೆಸಿದಂತಹ ಘಟನೆ ನಡೆದ ಬೆನ್ನಲ್ಲೇ ಬಿಜೆಪಿ ಕೂಡ ಒಂದು ಪ್ರತಿಭಟನೆ ಅದೇ ಮಾಲಲ್ಲಿ ನಡೆಸುತ್ತೆ. ಮಾಲ್ನ ನಡೆಸಿದ ತಕ್ಷಣ ಅಲ್ಲಿ ಮಾಲ್ನ ಬಂದ್ ಮಾಡಿ ಮುಂದಿನ ಏನು ಕ್ರಮ ಕೈಗೊಳ್ಳುವವರೆಗೂ ಅದನ್ನ ನಡೆಸೋದಕ್ಕೆ ಬಿಡಲ್ಲ ಅಂತ ಹೇಳಿ ಅಲ್ಲಿಂದ ಮಾಲಲ್ಲಿರುವಂತಹ ಎಲ್ಲಾ ಅಂಗಡಿಗಳನ್ನ ಖಾಲಿ ಮಾಡ್ತಾರೆ. ಇದಾದ ನಂತರ ಕೆಲವೇ ಹೊತ್ತಲ್ಲೇ ಏನು ತುಂಗಾನಗರ ಠಾಣೆಯಲ್ಲಿ ಆರೋಪಿ ಏನಿದ್ದಾರೆ ಅವರನ್ನ ಕರೆತರಲಾಗಿದೆ ಅನ್ನೋ ಗೊತ್ತಾದ ತಕ್ಷಣ ಅಲ್ಲಿ ಒಂದು 500ಕ್ಕೂ ಹೆಚ್ಚು ಜನ ಸೇರ್ಕೊಳ್ತಾರೆ. ಸೇರ್ಕೊಂಡ ತಕ್ಷಣ ಒಂದು ರೀತಿಯಲ್ಲಿ ಬಿಗುವಿನ ವಾತಾವರಣ ಸೃಷ್ಟಿ ಆಗುತ್ತೆ. ಇದನ್ನ ಸರಿಪಡಿಸೋದಕ್ಕೆ ಕೆಲವು ಹೊತ್ತು ಒಂದು 2 ಗಂಟೆಗೂ ಹೆಚ್ಚು ಕಾಲ ಪೊಲೀಸರು ಶ್ರಮ ಪಡ್ತಾರೆ, ಅವರನ್ನ ಮನವೊಲಿಸಲಿಕ್ಕೆ ಪ್ರಯತ್ನ ಪಡ್ತಾರೆ. ಆದ್ರೆ ಯಾವುದೇ ರೀತಿಯ ಪ್ರಯತ್ನ ಫಲ ಕೊಡಲ್ಲ ಅಂತಾನೆ ಹೇಳ್ಬಹುದು. ಅನಂತರ ಪೊಲೀಸರು ಕೂಡ ಏನು ಆರೋಪಿ ಇರ್ತಾರೆ ಅವರಿಂದಾನೇ ಹೇಳ್ತಿ ನಾವು ನೀವು ಮನೆಗೆ ತೆರಳಿ ಅಂತ ಒಂದು ಏನನ್ನ ಹೇಳ್ತಾರೆ. ಆದ್ರೆ ಆಗೂ ಕೂಡ ಕೆಲವೊಂದು ಜನರು ಅಲ್ಲೇ ಇನ್ನೂ ಕೂಡ ಅಲ್ಲೇ ಇರ್ತಾರೆ, ಅವ್ರನ್ನ ಬಿಡುಗಡೆಗೊಳಿಸುವವರೆಗೂ ಕೂಡ ನಾವು ತೆರಳೋದಿಲ್ಲ ಅಂತ ಕೂಡ ಹೇಳ್ತಾರೆ. ಅವರ ಮೇಲೆ ಒಂದು ರೀತಿಯಲ್ಲಿ ಈಗ ಸುಳ್ಳು ಆಪಾದನೆ ಮಾಡಲಾಗ್ತಾ ಇದೆ, ಅವ್ರು ಯಾವುದೇ ರೀತಿ ತಪ್ಪು ಮಾಡಿಲ್ಲ ಅಂತ ಹೇಳಿ ಅವ್ರನ್ನ ಬಿಡ್ಬೇಕು ಅಂತ ಅಲ್ಲಿದ್ದ ಜನರು ಕೂಡ ಕೇಳ್ಕೊಂತಾರೆ. ಆದ್ರೆ ಇದು ಈ ಕಾಲ ಅಂದ್ರೆ ಈಗ ಈ ಕೇಸ್ಗಳಲ್ಲಿ 341, 353 ಮತ್ತು 354 ಏನು ಕಾಲಂ ಇದೆ ಅದು ಕರ್ತವ್ಯಕ್ಕೆ ಅಡ್ಡಿ ಮಾಡಿದ ಸರ್ಕಾರಿ ಕೆಲಸಕ್ಕೆ ಅಡ್ಡಿ ಮಾಡಿದಂತ ಕೇಸ್ ಆಗಿರುತ್ತೆ. ಇದರಲ್ಲಿ ನಾನ್ ಬೇಲಬಲ್ ಕೇಸ್ ಆಗಿರೋದ್ರಿಂದ ಅವ್ರಿಗೆ ಯಾವುದೇ ರೀತಿಯ ಬೇಲ್ ಕೊಡೋದಾಗಿರ್ಬೋದು ಅಥವಾ ಸ್ಟೇಷನ್ ಬೇಲ್ ಕೊಟ್ಟು ಅವ್ರನ್ನ ಕಳಿಸೋದಕ್ಕೆ ಆಗ್ತಾ ಇರ್ತಾರಲ್ಲ, ಪೊಲೀಸರು ಕೂಡ ಹರಸಾಹಸ ಮಾಡಿ ಅವ್ರನ್ನ ಕಳಿಸೋದಕ್ಕೆ ಪ್ರಯತ್ನ ಪಡ್ತಾರೆ. ಕೆಲವೊಂದು 2 ಗಂಟೆಗಳ ಕಾಲ
ಏನು ಪ್ರಯತ್ನ ನಂತರ ಎಲ್ಲ ಅಲ್ಲಿಂದ ಜನರನ್ನ ಚದರಿಸಿ ಆ ನಂತರ ಒಂದು ಪೊಲೀಸರು ಅವ್ರನ್ನ ವಿಚಾರಣೆ ನಡೆಸ್ತಾ ಇದ್ದಾರೆ. ಇಂದು ಅವ್ರನ್ನ ವಿಚಾರಣೆ ಏನು ವಿಚಾರಣೆ ಕಂಟಿನ್ಯೂ ಆಗ್ತಾ ಇದೆ. ಇವತ್ತು ವಿಚಾರಣೆ ಮಾಡಿ ನಾಳೆ ಅವರನ್ನ ನ್ಯಾಯಾಲಯಕ್ಕೆ ಏನು ಒದಗಿಸುವ ನ್ಯಾಯಾಲಯಕ್ಕೆ ಒಪ್ಪುವ ಕೆಲಸನ ಮಾಡ್ತಿದ್ದಾರೆ ಅಂತ. ಓಕೆ, ಹಾಗೆ ಸಂಪರ್ಕದಲ್ಲಿ. ಇನ್ನು ಗಂಗಾಧರಿ, ಸದ್ಯಕ್ಕೆ ಯಾವ ರೀತಿ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ ಇಲ್ಲಿ ಒಂದು ಟಿಪ್ಪು ಭಾವಚಿತ್ರ ಹರಿದಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಏನಾದರೂ ಯಾರನ್ನಾದರೂ ವಿಚಾರಣೆ ಮಾಡುವಂಥದ್ದು? ಯಾಕಂದ್ರೆ ಆಲ್ರೆಡಿ ಈಗಾಗಲೇ ವಿಡಿಯೋ ಎಲ್ಲ ಕಡೆ ಹರಿದಾಡ್ತಾ ಇರೋದ್ರಿಂದ ಆಲ್ರೆಡಿ ಏನಾದರೂ ಪೊಲೀಸರು ಕ್ರಮ ಕೈಗೊಂಡಿದ್ದಾರಾ? ನವಿತಾ ಜೈನ್, ನಾಳಿನ 25ನೇ ಸ್ವಾತಂತ್ರ್ಯೋತ್ಸವಕ್ಕೆ ಎಲ್ಲ ರೀತಿಯ ಒಂದು ಸಿದ್ಧತೆಯನ್ನ ಪೊಲೀಸ್ ಕೂಡ ಮಾಡಿಕೊಂಡಿದೆ. ಆದರೆ ಪ್ರಮುಖವಾಗಿ ಮಾಣಿಕ್ಯ ಮೈದಾನ ಆಗಿರ್ಬೋದು, ಈದ್ಗಾ ಮೈದಾನ ಆಗಿರ್ಬೋದು, ಮತ್ತೆ ಕಾಂಗ್ರೆಸ್ನ ಕನ್ನಡಿಗೆ ಒಂದು ಕಾರ್ಯಕ್ರಮ ಏನಿದೆ ಅದಕ್ಕೆ ಬೇಕಾದಂತಹ ಎಲ್ಲ ಒಂದು ಭದ್ರತಾ ವ್ಯವಸ್ಥೆಯನ್ನು ಮಾಡಿಕೊಳ್ಳಲಾಗಿತ್ತು. ಅದ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಪಕ್ಷದಿಂದ ಅವರು ಹೊರಡುವಂತಹ ಕಾಲ್ನಡಿಗೆ ಕಾರ್ಯಕ್ರಮ ಇದೆ. ದಾರಿಯುದ್ದಕ್ಕೂ ಕೂಡ ಸ್ವಾತಂತ್ರ್ಯ ಹೋರಾಟಗಾರರ ಭಾವಚಿತ್ರಗಳನ್ನ ಎಲ್ಲ ಕೂಡ ಫ್ಲೆಕ್ಸ್ ಅನ್ನು ಹಾಕಲಾಗಿತ್ತು. ಆದ್ರೆ ನಿನ್ನೆ ರಾತ್ರಿ 8 ಸುಮಾರು ಅಲ್ಲಿ 10:30 ಸುಮಾರಿಗೆ ಅಲ್ಲಿ ಕೇರ್ ಸರ್ಕಲ್ ಆಗಿರ್ಬೋದು ಮತ್ತೆ ಹಡ್ಸನ್ ಸರ್ಕಲ್ ಅಲ್ಲಿ ಎರಡು ಟಿಪ್ಪು ಸುಲ್ತಾನ್ ಅವರ ಭಾವಚಿತ್ರವನ್ನ ಪುನೀತ್ ಕೆರೆಹಳ್ಳಿ ಮತ್ತೆ ಅವರ ತಂಡದವರು ಅಲ್ಲಿ ಹೋಗಿ ಹರಿದಿರುವಂತದ್ದು ಅದನ್ನ ಸಾಮಾಜಿಕ ಜಾಲತಾಣ ಫೇಸ್ಬುಕ್ ನಲ್ಲಿ ಎಲ್ಲ ಕೂಡ ಅವರು ವಿಡಿಯೋವನ್ನ ಶೇರ್ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಶಿವಮೊಗ್ಗದಲ್ಲಾಗಿರುವಂತಹ ಅವರು ವೀರ ಸಾವರ್ಕರ್ ಅವರ ಭಾವಚಿತ್ರವನ್ನ ಅಲ್ಲಿ ಹರಿದ ಅಂದ್ರೆ ಅಲ್ಲಿ ತೆಗೆಸುವಂತ ಕೆಲಸವನ್ನ ಮಾಡಲಾಯಿತು. ಅದರ ಪ್ರತೀಕಾರವಾಗಿ ನಾವು ಇಲ್ಲಿ ಅವರ ಟಿಪ್ಪು ಸುಲ್ತಾನನನ್ನ ನಾವು ಭಾವಚಿತ್ರವನ್ನ ಹರಿದಾಗ್ತಾ ಇದ್ದೇವೆ ಅನ್ನೋದ್ರ ಬಗ್ಗೆ ಕೂಡ ಅವರು ಖುದ್ದಾಗಿ ಫೇಸ್ಬುಕ್ ನ ಲೈವ್ ನಲ್ಲಿ ಹೇಳುವಂತದ್ದು. ಹೀಗಾಗಿ ಅಲ್ಲಿ ಕ್ಷಣಕಾಲ ಕೂಡ ಉದ್ವಿಗ್ನ ಪರಿಸ್ಥಿತಿ ಉಂಟಾಗಿತ್ತು ಕೆಆರ್ ಸರ್ಕಲ್ ಅಲ್ಲಿ. ಮತ್ತೆ ಅಲ್ಲಿ ಏನು ಖುದ್ದಾಗಿ ಕೆಪಿಸಿಸಿ ಅಧ್ಯಕ್ಷರಾಗಿರುವಂತಹ ಡಿಕೆ ಶಿವಕುಮಾರ್ ಆಗಿರಬಹುದು ಮತ್ತೆ ಸಂಸದ ಆಗಿರುವಂತಹ ಡಿಕೆ ಸುರೇಶ್ ಅವರು ಬಂದಿದ್ರು ಮತ್ತೆ ಎಲ್ಲರೂ ಕೂಡ ಬಂದು ಅಲ್ಲಿ ಈ ಕಾನೂನು ಕ್ರಮವನ್ನ ಕೈಗೊಳ್ಳಬೇಕು, ಯಾರು ಈ ಒಂದು ಕೃತ್ಯವನ್ನ ನಡೆಸಿದ್ದಾರೆ ಅಂತವ್ರ ವಿರುದ್ಧ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು, ನಾವು ಯಾವುದೇ ದೂರನ್ನ ಕೊಡೋದಿಲ್ಲ, ಮುಲಾಜಿಲ್ದ ಅವ್ರ ಮೇಲೆ ಯಾರಿದೆ ಆಕ್ಷನ್ ತೆಗೆದುಕೊಳ್ಬೇಕು, ನಾವು ಕಾನೂನು ಹೋರಾಟ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈಗ ಸದ್ಯಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಅವರೇ ಅಪ್ಲೋಡ್ ಮಾಡೋದ್ರಿಂದ ಅದ್ರ ಬಗ್ಗೆ ಈಗ ಡಿಸಿಪಿ ಕೂಡ ಹೇಳಿದ್ದಾರೆ, ಸದ್ಯ ಯಾವುದರ ದೂರು ದಾಖಲಾಗಿಲ್ಲ, ಅದನ್ನ ಪರಿಶೀಲನೆ ಮಾಡ್ತೀವಿ, ಯಾರು ಇದು ಕಂಪ್ಲೇಂಟ್ ಅನ್ನು ಕೊಟ್ಟರೆ ಕಂಪ್ಲೇಂಟ್ ಕೂಡ ತೆಗೆದುಕೊಳ್ತೀವಿ. ಖುದ್ದಾಗಿ ಯಾರ ಕೃತ್ಯವನ್ನು ನಡೆಸಿದ್ದಾರೆ ಅದ್ರ ಬಗ್ಗೆ ಕೂಡ ನಾವು ಕ್ರಮ ಕೈಗೊಳ್ಳುವುದಾಗಿ ಕೂಡ ಖುದ್ದಾಗಿ ಡಿಸಿಪಿ ಕೇಂದ್ರ ಡಿಸಿಪಿ ಶ್ರೀನಿವಾಸ ಗೌಡರು ಕೂಡ ಹೇಳಿರುವಂತದ್ದು. ಸದ್ಯ ಇದು ಯಾಕಂದ್ರೆ ಪೊಲೀಸರ ಭದ್ರತೆ ನಡುವೆ ಈ ರೀತಿಯ ಒಂದು ವಿಚಾರ ಇರುವಂತದ್ದು ಕೂಡ ಪೊಲೀಸರಿಗೆ ಒಂದು ತಲೆನೋವಾಗಿದೆ. ಹೀಗಾಗಿ ಇನ್ನಷ್ಟು ಭದ್ರತೆಯನ್ನ ಆಯಾ ಮಾರ್ಗದಲ್ಲೇ ಕೂಡ ಪೊಲೀಸರ ಭದ್ರತೆಯನ್ನು ಹೆಚ್ಚು ಚೋರಿಯಾಗಿ ಹಾಕೊಂಡಿದ್ದಾರೆ. ಜೊತೆಗೆ ಯಾರ್ಯಾರು ಇಂತಹ ಒಂದು ಸಂಘಟನಾಕಾರ ಯಾರಿದ್ದಾರೆ ಅಂತವ್ರ ಬಗ್ಗೆ ನಿಗಾ ವಹಿಸಕ್ಕೆ ಕೂಡ ಪೊಲೀಸ್ ಕಮಿಷನರ್ ಕೂಡ ಹೇಳಿರುವಂತದ್ದು. ಇದರನ್ನೆಲ್ಲ ಬೆನ್ನಲ್ಲೇ ಈಗಾಗಲೇ ಮಾಣಿಕ್ಷಾ ಪರೇಡ್ ಮೈದಾನದಲ್ಲೂ ಕೂಡ ನಿನ್ನೆಷ್ಟೇ ಕಮಿಷನರ್ ಹೇಳಿದ್ರು 1700 ಪೊಲೀಸರನ್ನ ಅಲ್ಲಿ ಭದ್ರತೆಗೆ ನಿಯೋಜನೆ ಮಾಡ್ತೀವಿ ಅಂತ ಹೇಳಿದ್ರು. ಅದಲ್ಲದೆ ಈಗ ಪ್ರಮುಖ ಹೈ ವೋಲ್ಟೇಜ್ ಆಗಿರುವಂತದ್ದು ಮತ್ತೆ ಹೆಚ್ಚಿನ ಒಂದು ವಿವಾದದ ಕೇಂದ್ರ ಬಿಂದು ಆಗಿರುವಂತದ್ದು ಈದ್ಗಾ ಮೈದಾನ, ಅಲ್ಲಿ ಈಗಾಗಲೇ ನೋಡಬಹುದು. ಮಾತನಾಡಿಸ್ತೀನಿ ಗಂಗಾಧರ್ ಹಾಗೆ ಸಂಪರ್ಕದಲ್ಲಿ ಇರಿ. ಥ್ಯಾಂಕ್ ಯು ಸೋ ಮಚ್ ವಿನಯ್ ಡೀಟೇಲ್ಸ್. ಏನು ರಾಜ್ಯದ ಭದ್ರತೆಯೇ ಒಂದು ಕಡೆ, ಈದ್ಗಾ ಭದ್ರತೆ ಇನ್ನೊಂದು ಕಡೆ, ಸಂಭ್ರಮದ ದಿನಕ್ಕೆ ಧರ್ಮ ಭೀತಿ. ಹೇಗಿದೆ ಪೊಲೀಸ್ ಸರ್ಪಗಾವಲು, ಹೇಗಿದೆ ಚಾಮರಾಜಪೇಟೆ ಮೈದಾನ, ಪೊಲೀಸರ ಭದ್ರತೆಯ ಪ್ಲಾನ್ ಹೇಗಿದೆ? ಈದ್ಗಾ ಧ್ವಜ ದಂಗಲ್, ನ್ಯೂಸ್ 18 ಗ್ರೌಂಡ್ ರಿಪೋರ್ಟ್. ಧ್ವಜಾರೋಹಣಕ್ಕೆ ಸಿದ್ಧವಾಗಿದೆ ಬೆಂಗಳೂರಿನ ಚಾಮರಾಜಪೇಟೆ ಮೈದಾನ. ನಾಳೆ ಬೆಳಗ್ಗೆ 10 ಈದ್ಗಾ ಮೈದಾನದಲ್ಲಿ ಧ್ವಜಾರೋಹಣವನ್ನ ಮಾಡಲಾಗುತ್ತೆ. ಕಂದಾಯ ಇಲಾಖೆ ಕಾರ್ಯದರ್ಶಿ ನೇತೃತ್ವದಲ್ಲಿ ಧ್ವಜಾರೋಹಣವನ್ನ ನೆರವೇರಿಸಲಾಗುತ್ತೆ. ಕ್ಕೆ ಯಾವುದೇ ಧಾರ್ಮಿಕ ಸಂಘ ಸಂಸ್ಥೆಗಳಿಗೆ ಆಹ್ವಾನ ಇಲ್ಲ. 500 ಶಾಲಾ ಮಕ್ಕಳು, 200 ಸಾರ್ವಜನಿಕರಿಗೆ ಮಾತ್ರ ಅವಕಾಶ ಇರೋದು. ಶಾಲಾ ಮಕ್ಕಳಿಂದ ಮೈದಾನದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯುತ್ತೆ, ಅಲ್ಲಿ ಮಕ್ಕಳಿಗೆ ಅವಕಾಶ ಇದೆ. ಈ ಒಂದು ಕಾರ್ಯಕ್ರಮ ನಡೆಸಿಕೊಡುವಂತಹ ಮಕ್ಕಳಿಗೆ ಮಾತ್ರ, 500 ಶಾಲಾ ಮಕ್ಕಳು, 200 ಸಾರ್ವಜನಿಕರಿಗೆ ಮಾತ್ರ ಅವಕಾಶ ಇರುವಂತದ್ದು. ಆದ್ರೆ ಧಾರ್ಮಿಕ ಸಂಘ ಸಂಸ್ಥೆಗಳಿಗೆ ಆಹ್ವಾನ ಇಲ್ಲ. ಈದ್ಗಾ ಮೈದಾನಕ್ಕೆ 600 ಪೊಲೀಸರನ್ನು ಆಲ್ರೆಡಿ ನಿಯೋಜನೆ ಮಾಡಲಾಗಿದ್ದು, ಸಿಸಿಟಿವಿಯನ್ನು ಅಳವಡಿಕೆ ಮಾಡಲಾಗಿದೆ. ಮೈದಾನದ ಮೂಲೆ ಮೂಲೆಯಲ್ಲೂ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದ್ದು, ಮೈದಾನದ ಬಳಿ ಯಾರೇ ಕಿರಿಕ್ ಮಾಡಿದ್ರು ನಿರ್ದಾಕ್ಷಿಣ್ಯ ಕ್ರಮವನ್ನ ಕೈಗೊಳ್ಳಲಾಗತ್ತೆ ಅಂತ ಹೇಳಲಾಗಿದೆ. ಸೊ ಈ ಹಿನ್ನೆಲೆಯಲ್ಲಿ ಈಗ ಕಂಪ್ಲೀಟ್ ಆದಂತಹ ಒಂದು ಸೆಕ್ಯೂರಿಟಿ ವ್ಯವಸ್ಥೆಯನ್ನ ಅಲ್ಲಿ ಮಾಡಲಾಗಿದೆ. 144 ಸೆಕ್ಷನ್ ಅನ್ನ ಜಾರಿಗೊಳಿಸಲಾಗಿದೆ. ಇನ್ನೊಂದು ಕಡೆ ಈಗಾಗಲೇ ನಾವು ಗಮನಿಸಬಹುದು ಎಲ್ಲಾ ರೀತಿಯಲ್ಲಿ, ಇದು ಶಿವಮೊಗ್ಗದಲ್ಲಿ, ಆದ್ರೆ ಇನ್ನೊಂದು ಕಡೆ ಎಲ್ಲಾ ರೀತಿಯಲ್ಲೂ ಎಲ್ಲಾ ಕಡೆಯಲ್ಲೂ ಕೂಡ ಸಾಕಷ್ಟು ಬಿಗಿ ಭದ್ರತೆಯನ್ನ ಒದಗಿಸಲಾಗ್ತಾ ಇದೆ. ಯಾಕಂದ್ರೆ ಏನೇ ಅಹಿತಕರ ಘಟನೆ ಆಗಬಾರದು ಅನ್ನುವಂತಹ ನಿಟ್ಟಿನಲ್ಲಿ ಎಲ್ಲಾ ಕಡೆ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದ್ದು, ಹೆಚ್ಚುವರಿ ಪೊಲೀಸರನ್ನ ಕೂಡ ಈಗಾಗಲೇ ಭದ್ರತೆಗೆ ಅಂತ ನಿಯೋಜನೆ ಮಾಡಲಾಗಿದೆ.
ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಗಂಗಾಧರ್ ವಾಗಟ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಗಂಗಾಧರ್, ಈಗ ಈದ್ಗಾ ಮೈದಾನದಲ್ಲಿ ಧ್ವಜಾರೋಹಣ ಮಾಡ್ತೀವಿ, ನಾವು ಮಾಡ್ತೀವಿ, ನೀವು ಮಾಡ್ತೀವಿ, ಹೀಗೆ ಅನೇಕ ಮಾತುಗಳು ಕೇಳಿ ಬರ್ತಾ ಇತ್ತು. ಫೈನಲಿ ಒಂದು ಫುಲ್ ಸ್ಟಾಪ್ ಇಡಲಾಗಿದೆ, ಇಲ್ಲಿ ಕಂದಾಯ ಇಲಾಖೆಯಿಂದನೇ ನಡೆಸಲಾಗುತ್ತೆ ಅಂತ ಹೇಳಿ. ಸೊ ಹೇಗೆ, ಯಾವ ರೀತಿಯಾದಂತಹ ಸೆಕ್ಯೂರಿಟಿ ವ್ಯವಸ್ಥೆಯನ್ನು ಮಾಡಲಾಗಿದೆ, ಯಾವ ರೀತಿಯಾಗಿ ಈಗ ಯಾರ್ಯಾರಿಗೆ ಅವಕಾಶ ಇದೆ ಅಲ್ಲಿ? ನವಿತಾ ಜೈನ್, ಪ್ರಮುಖವಾಗಿ ಬೆಂಗಳೂರಿನಲ್ಲಿ ಮಾಣಿಕ್ ಷಾ ಪೆರೇಡ್ ಮೈದಾನ ಪ್ರತಿ ವರ್ಷ ಕೂಡ ಒಂದು ಹೈವೋಲ್ಟೇಜ್ ಆಗ್ತಾ ಇತ್ತು. ಆದ್ರೆ ಈ ಬಾರಿ ಈದ್ಗಾ ಮೈದಾನದಲ್ಲಿ ಧ್ವಜಾರೋಹಣ ಇರುವಂತದ್ದು ಸದ್ಯ ಪೊಲೀಸರಿಗೆ ಜೊತೆಗೆ ಸರ್ಕಾರಕ್ಕೂ ಕೂಡ ಒಂದು ಚಾಲೆಂಜ್ ಆಗಿದೆ. ಯಾವುದೇ ರೀತಿ ಅಹಿತಕರ ಘಟನೆಗಳು ನಡೆದಂತೆ ಅಲ್ಲಿ ಧ್ವಜಾರೋಹಣ ಮಾಡಬೇಕು ಅಂತೇಳಿ ಈ ನಿಟ್ಟಿನಲ್ಲಿ ಈಗಾಗಲೇ 1.40 ಸೆಕ್ಷನ್ ಅನ್ನ ನಾಳೆ ಹಾಕೊಳ್ತಾರೆ. ಜೊತೆಗೆ ಇಲ್ಲಿ ಪೊಲೀಸ್ ಭದ್ರತೆಯನ್ನು ಕೂಡ ಮಾಡಿಕೊಂಡಿರುವಂತದ್ದು ಈಗಾಗಲೇ ಎಲ್ಲ ಒಂದು ತಯಾರಿ ಕೂಡ ನಡೀತಾ ಇರುವಂತದ್ದು ನೋಡಬಹುದು. ಈಗ ಪೊಲೀಸರು ಹೆಚ್ಚುವರಿಯಾಗಿ ಪೊಲೀಸರು ಎಲ್ಲ ಕೂಡ ಎಲ್ಲ ಒಂದು ಪಶ್ಚಿಮ ವಿಭಾಗದಿಂದ ಎಲ್ಲ ಪೊಲೀಸರನ್ನ ಕರೆಸಿಕೊಂಡು ಈಗ ಎಲ್ಲ ಕೂಡ ಇಲ್ಲಿ ಎಲ್ಲ ಕೂಡ ಪ್ರಿಪೇರ್ ಅನ್ನ ಹಾಕ್ತಾ ಇದ್ದಾರೆ. ಇಂದು ಮತ್ತೆ ನಾಳೆ ಯಾವುದೇ ರೀತಿ ಶಾಂತಿ ಸುವ್ಯವಸ್ಥೆ ಕದಡದಂತೆ ಅವ್ರು ಬೇಕಾದಂತಹ ಒಂದು ಭದ್ರತಾ ಒಂದು ವ್ಯವಸ್ಥೆಯನ್ನ ಈಗಾಗಲೇ ಮಾಡಿಕೊಂಡಿದ್ದಾರೆ. ಇಲ್ಲಿ ಪ್ರಮುಖವಾಗಿ ಇವತ್ತು ರಾತ್ರಿಯಿಂದಲೇ ಸುಮಾರು 650ಕ್ಕೂ ಹೆಚ್ಚು ಮಂದಿ ಪೊಲೀಸರು ಅಂದ್ರೆ 2 RAF ರಾಪಿಡ್ ಆಕ್ಷನ್ ಫೋರ್ಸ್ ಕೂಡ ಈಗಾಗಲೇ ಶಿವಮೊಗ್ಗದಿಂದ ಸೆಂಟ್ರಲ್ ಒಂದು ಟೀಮ್ ಏನಿದೆ ಅವರು ಕೂಡ ಬಂದಿದ್ದಾರೆ. ಮಧ್ಯಾಹ್ನ 12 ಗಂಟೆಗೆ ಅವರು ಇಡೀ ಒಂದು ಚಾಮರಾಜಪೇಟೆ ಎಲ್ಲಾ ಕಡೆ ಕೂಡ ಒಂದು ಪೆರೇಡ್ ಮಾಡೋಕೆ ಎಲ್ಲ ಒಂದು ತಯಾರಿಯನ್ನ ಕೂಡ ನಡೆಸಲಾಗಿದೆ. ಯಾಕಂದ್ರೆ ನಾಳಿನ ಒಂದು ಪ್ರಮುಖವಾಗಿ ಏನು ಒಂದು ಧ್ವಜಾರೋಹಣ ಕಾರ್ಯಕ್ರಮ ಇದೆ, ಆ ಸಂದರ್ಭದಲ್ಲಿ ಯಾರಿಗೂ ಯಾವುದೇ ರೀತಿ ಸಮಸ್ಯೆ ಆಗಬಾರದು ಅನ್ನೋ ನಿಟ್ಟಿನಲ್ಲಿ ಕೂಡ ಒಂದು ಭದ್ರತಾ ವ್ಯವಸ್ಥೆ ಮಾಡಿಕೊಳ್ಳಲಾಗಿದೆ. ಜೊತೆಗೆ ಇಲ್ಲಿ CCTV ದೃಶ್ಯಗಳನ್ನ ಕೂಡ ಒಂದೇನು ಈಗಾಗಲೇ BBMPಯಿಂದ ಹಾಕಲಾಗಿರುವಂತಹ CCTVಗಳನ್ನ ಅಬ್ಸರ್ವೇಷನ್ಗೆ ಒಂದು ಟೀಮ್ ಇರುತ್ತೆ, ಅವರು ಎಲ್ಲ ರೀತಿಯಾದಂತಹ ಒಂದು ಅಬ್ಸರ್ವೇಷನ್ ಮಾಡ್ತಾ ಇರ್ತಾರೆ. ಅದಲ್ಲದೆ ಈಗಾಗಲೇ ಸುತ್ತಲೂ ಕೂಡ ಇಲ್ಲಿ ಬೇಕಾದಂತಹ ಒಂದು ಬ್ಯಾರಿಕೇಡ್ಗಳನ್ನು ಕೂಡ ಹಾಕಲಾಗಿರುವಂತದ್ದು ನೋಡಬಹುದು. ಯಾಕಂದ್ರೆ ಯಾರು ಕೂಡ ಬರಬಾರದು ಒಳಗಡೆ ನಿಟ್ಟಿನಲ್ಲಿ ಒಂದು ಎರಡು ಕಡೆ ಒಂದು ಕಡೆ VIP ಅವರು VIPಗೆ ಮಾತ್ರ ಒಳಗಡೆ ಎಂಟ್ರಿ ಬರೋಕೆ ಮತ್ತೆ ಸಾರ್ವಜನಿಕರು ಮಾತ್ರ ಒಳಗಡೆ ಮತ್ತೊಂದು ಕಡೆ ಬರುವ ನಿಟ್ಟಿನಲ್ಲಿ ಶಾಲಾ ಮಕ್ಕಳು ಬರೋದಕ್ಕೆ ಒಂದು ಕಡೆ ವ್ಯವಸ್ಥೆಯನ್ನು ಮಾಡಲಾಗಿರುವಂತದ್ದು ಈಗಾಗಲೇ ಕಂದಾಯ ಇಲಾಖೆಯಿಂದ ಕೂಡ ಈ ಬೇಕಾದಂತಹ ಧ್ವಜಾರೋಹಣ ಮಾಡೋಕೆ ಒಂದು ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ ನವಿತಾ ಜೈನ್. ಈಗ ಅಲ್ಲಿ ಕಂದಾಯ ಇಲಾಖೆ ಮಾರ್ಕಿಂಗ್ ಮಾಡುವಂತ ಬಗ್ಗೆ ಕೂಡ ನಾನು ತೋರಿಸುವಂತಹ ಕೆಲಸವನ್ನ ಮಾಡ್ತೀನಿ. ಇಲ್ಲಿ ಸಂಪೂರ್ಣವಾಗಿ ಇಲ್ಲಿ ಮಧ್ಯಭಾಗದಲ್ಲಿ ಧ್ವಜಾರೋಹಣ ಮಾಡೋದಕ್ಕೆ ಒಂದು ಮಧ್ಯಭಾಗದಲ್ಲಿ ಏನೋ ಒಂದು ಕಲ್ಲನ್ನ ಇಟ್ಟಿದ್ದಾರೆ, ಮಾರ್ಕ್ ಮಾಡಿದ್ದಾರೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಇಂದ. ಇಲ್ಲಿ ಧ್ವಜಾರೋಹಣ ಮಾಡ್ತಾರೆ, ಯಾಕಂದ್ರೆ ಮೊದಲೇ ಬಾರಿಗೆ ಇಲ್ಲಿ ಧ್ವಜಾರೋಹಣ ಮಾಡ್ತಾರೆ. ಇಲ್ಲಿ ನಾಳೆ ಒಂದು ವಿಜೃಂಭಣೆಯಿಂದ ಈ ಒಂದು ಧ್ವಜಾರೋಹಣ ಮಾಡಕ್ಕೆ ಪ್ಲಾನ್ ಮಾಡ್ಕೊಂಡಿದ್ರೆ, ಜೊತೆಗೆ ಕಂದಾಯ ಇಲಾಖೆ ಇಂದಲೇ ಒಂದು ಧ್ವಜಾರೋಹಣ ಇರುತ್ತೆ. ಆದ್ರೆ ಪ್ರೋಟೋಕಾಲ್ ಪ್ರಕಾರ ಸ್ಥಳೀಯ ಸಂಸದರು ಮತ್ತೆ ಶಾಸಕರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ, ಜೊತೆಗೆ ಶಾಲಾ ಮಕ್ಕಳು ಮತ್ತೆ ಪಬ್ಲಿಕ್ ಗೆ ಒಂದು ಅವಕಾಶ ಇರುವಂತದ್ದು. ಸದ್ಯ ಈ ಒಂದು ವಿಚಾರವಾಗಿ ಈದ್ಗಾ ಮೈದಾನದಲ್ಲಿ ಯಾವುದಕ್ಕೆ ಅಹಿತಕರ ಘಟನೆ ನಡೀಬಾರದು, ಒಂದ್ ಕಡೆ RAF ಟೀಮ್ ಜೊತೆಗೆ ಪೊಲೀಸರು ಕೂಡ ಎಲ್ಲಾ ಕಡೆ ಚಾಮರಾಜಪೇಟೆ ಈ ಕಡೆ ತಮ್ಮ ಸುಪರ್ದಿಗೆ ತೆಗೆದುಕೊಂಡಿರುವಂತದ್ದು. ನವಿತಾ ಜೈನ್, ಥ್ಯಾಂಕ್ ಯು. ಗಂಗಾಧರ್ ವಾಗಟ ಡೀಟೇಲ್ಸ್ಗೆ. ಸಿಲಿಕಾನ್ ಸಿಟಿ ಪೊಲೀಸರಿಗೆ ನಾಳೆ ಬಿಗ್ ಚಾಲೆಂಜ್ ಡೇ. ಬೆಂಗಳೂರು ಪೊಲೀಸರು ನಿಭಾಯಿಸಬೇಕಾಗಿದೆ 5 ಭರ್ಜರಿ ಟಾಸ್ಕ್. ಸ್ವಾತಂತ್ರ್ಯ ಅಮೃತ ಮಹೋತ್ಸವ ಹಿನ್ನೆಲೆ ಖಾಕಿಗೆ ಬಿಗ್ ಟಾಸ್ಕ್ ಎದುರಾಗಿದೆ. ನಾಳೆ ನಗರದಲ್ಲಿ ಹಲವು ಕಾರ್ಯಕ್ರಮದ ಹಿನ್ನೆಲೆ ಪೊಲೀಸರು ಟೆನ್ಷನ್ಗೆ ಒಳಗಾಗಿದ್ದಾರೆ. ಯಾಕಂದ್ರೆ ಭದ್ರತೆ ಬಗ್ಗೆನೇ ಈಗ ಪೊಲೀಸರಿಗೆ ಒಂದು ರೀತಿಯ ಫುಲ್ ಟೆನ್ಷನ್ ಇರುವಂತದ್ದು. ಪೊಲೀಸ್ ಕಮಿಷನರ್ ಪ್ರತಾಪ್ ರೆಡ್ಡಿ ಕೂಡ ಈಗಾಗಲೇ ಈ ಹಿನ್ನೆಲೆಯಲ್ಲಿ ಟೆನ್ಷನ್ಗೆ ಒಳಗಾಗಿದ್ದಾರೆ. ಭದ್ರತೆ ಬಗ್ಗೆ ಯಾವುದೇ ಕಾರಣಕ್ಕೂ ಭದ್ರತಾ ಲೋಪ ಆಗಬಾರದು ಅನ್ನುವ ಸೂಚನೆಯನ್ನೇನು ಕೊಟ್ಟಿದ್ದಾರೆ. ಬಟ್ ಹೇಗೆ, ಯಾವ ರೀತಿಯಾಗಿ ಬೇರೆ ಬೇರೆ ಕಾರ್ಯಕ್ರಮಗಳಿದೆ, 5 ಬಿಗ್ ಪ್ರೋಗ್ರಾಮ್ಗಳಿದೆ, ಹಾಗಾದ್ರೆ ಯಾವ ರೀತಿಯಾಗಿ ನಿಯೋಜನೆ ಮಾಡೋದು, ಎಲ್ಲಿ ಪೊಲೀಸರನ್ನ ನಿಯೋಜನೆ ಮಾಡೋದು, ಎಲ್ಲೂ ಕೂಡ ಏನು ಲೋಪ ಆಗಬಾರದು, ಈ ಹಿನ್ನೆಲೆಯಲ್ಲಿ ಈಗ ಪೊಲೀಸರಿಗೆ ತಲೆಬಿಸಿ ಆಗಿದೆ. ಹಾಗಾದ್ರೆ ಆ ಬಿಗ್ ಕಾರ್ಯಕ್ರಮಗಳು ಯಾವ್ಯಾವುದು, ನಾಳೆ ಯಾವುದು ಆ ಬಿಗ್ ಟಾಸ್ಕ್ ಅಂತ ನಾವು ನೋಡ್ತಾ ಹೋಗೋದಾದ್ರೆ, ಮೊದಲನೇದಾಗಿ ಮಾಣಿಕ್ ಷಾ ಪರೇಡ್ ಗ್ರೌಂಡ್ ನಲ್ಲಿ ಈಗ ಭದ್ರತೆಯನ್ನು ಒದಗಿಸಲೇಬೇಕು. ಅಲ್ಲಿ ಈಗಾಗಲೇ ಧ್ವಜಾರೋಹಣವನ್ನು ನೆರವೇರಿಸಲಾಗುತ್ತೆ. ಮತ್ತೊಂದ್ ಕಡೆ ಈದ್ಗಾ ಮೈದಾನ, ಅಲ್ಲೂ ಕೂಡ ನಾಳೆ ಧ್ವಜಾರೋಹಣ ನೆರವೇರಿಸಲಾಗುತ್ತೆ. ಯಾವುದೇ ರೀತಿಯಾದಂತಹ ಸಮಸ್ಯೆ ಆಗದ ರೀತಿಯಲ್ಲಿ ನೋಡ್ಕೊಳ್ಬೇಕು. ಇನ್ನೊಂದು, ಬೆಂಗಳೂರಿನಲ್ಲಿ ನಾಳೆ ಕಾಂಗ್ರೆಸ್ ನಿಂದ ಸ್ವಾತಂತ್ರ್ಯ ನಡಿಗೆ ಪಾದಯಾತ್ರೆ ಕೂಡ ನಡೆಯಲಿದೆ. ಈ ಹಿನ್ನೆಲೆಯಲ್ಲಿ ಅಲ್ಲೂ ಕೂಡ ಬಿಗಿ ಭದ್ರತೆಯನ್ನು ಕೊಡಬೇಕು. ನಂಬರ್ 4 ಟಾಸ್ಕ್ ವಾರ್ಡ್ ಮಟ್ಟದಲ್ಲಿ BJP ಪಾದಯಾತ್ರೆ ಮಾಡುತ್ತೆ, ಅಲ್ಲೂ ಕೂಡ ಭದ್ರತೆಯನ್ನು ಒದಗಿಸಬೇಕಾದಂತಹ ಪರಿಸ್ಥಿತಿ ಇದೆ. ಟಾಸ್ಕ್ 5 ಲಾಲ್ಬಾಗ್ ಪುಷ್ಪ ಪ್ರದರ್ಶನಕ್ಕೆ ನಾಳೆ ಭಾರಿ ಜನ ಬರುವಂತಹ ಸಾಧ್ಯತೆ ಕೂಡ ಇದೆ. ಈ ಹಿನ್ನೆಲೆಯಲ್ಲಿ ಲಾಲ್ಬಾಗ್ಗೂ ಕೂಡ ಪೊಲೀಸರನ್ನ ನಿಯೋಜನೆ ಮಾಡಬೇಕಾಗತ್ತೆ. ಈ 5 ಟಾಸ್ಕ್ಗಳಿದೆಯಲ್ಲ, ಇದುವೇ ಈಗ ಪೊಲೀಸರಿಗೆ ಟೆನ್ಷನ್ಗೆ ಕಾರಣ ಆಗಿರೋದು. ಇಬ್ಬರು ಒಂದೇ ಪಕ್ಷದವರು ಆದ್ರೂ ಇಬ್ಬರ ನಡುವೆ ಫೈಟ್. 6 ತಿಂಗಳಿಂದ ಬುಸುಬುಸು, ಶಾಸಕ ಸಂಸದರ ಒಳ ಜಗಳ, ನಾಯಕರ ನಡುವೆ ಏನಾಗ್ತಾ ಇದೆ, ಆ ಕಿತ್ತಾಟ ಯಾವ ಕಾರಣಕ್ಕೆ, ನಾನಾ ನೇನಾ?
ಬೀದರ್ನಲ್ಲಿ ಬಿಜೆಪಿ ನಾಯಕರ ಮಧ್ಯೆ ಕೋಲ್ಡ್ ವಾರ್ ನಡೀತಾ ಇದೆ ಅಂತ ಹೇಳಲಾಗಿದ್ದು, ಕೇಂದ್ರ ಸಚಿವ ಬಿಜೆಪಿ ಶಾಸಕರ ನಡುವೆ ಮುನಿಸು ಇದೆ. ಭಗವಂತ ಕೂಬಾ ಮತ್ತು ಶರಣು ಸಲಗರ ಮಧ್ಯೆ ಮುನಿಸು ಇದ್ದಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಈಗ ಈ ಒಂದು ನಾಯಕರ ಮಧ್ಯೆ ಇರುವಂತಹ ಕೋಲ್ಡ್ ವಾರ್ಗೆ ಸಂಬಂಧಪಟ್ಟ ಹಾಗೆ ನಿನ್ನೆ ಬಸವ ಕಲ್ಯಾಣದಲ್ಲಿ ಬಿಜೆಪಿಯಿಂದ ಸ್ವಾತಂತ್ರ್ಯ ಅಮೃತ ಮಹೋತ್ಸವ ಕಾರ್ಯಕ್ರಮವನ್ನ ಮಾಡಲಾಗಿತ್ತು. ಶಾಸಕರನ್ನ ಬಿಟ್ಟು ಜಾಥಾ ನಡೆಸಲು ಮುಂದಾಗಿದ್ರು ಕೇಂದ್ರ ಸಚಿವರು. ಈ ಹಿನ್ನೆಲೆಯಲ್ಲಿ ಕಾರ್ಯಕ್ರಮಕ್ಕೆ ಬಂದಿದ್ದಂತಹ ಶರಣು ಸಲಗರನ್ನ ತಳ್ಳಿದ್ದಾರೆ ಅಲ್ಲಿ ಭಗವಂತ ಕೂಬಾ. ಕೇಂದ್ರ ಸಚಿವ ಕೂಬಾ ವಿರುದ್ಧ ಶಾಸಕರ ಬೆಂಬಲಿಗರು ಸಿಟ್ಟನ್ನ ಹೊರ ಹಾಕಿದ್ದಾರೆ, ಕೋಪ ಮಾಡಿಕೊಂಡಿದ್ದಾರೆ. ಕಳೆದ 6 ತಿಂಗಳಿನಿಂದ ಮುನಿಸು ಇತ್ತು, ಆದ್ರೆ ಅದು ಈಗ ಜಗಜ್ಜಾಹಿರ ಆಯ್ತಾ ಅನ್ನುವ ಪ್ರಶ್ನೆ. ಒಂದೇ ಪಕ್ಷದ ಸಚಿವರು ಶಾಸಕರ ಗಲಾಟೆಯಿಂದ ಈಗ ಬೀದರ್ನಲ್ಲಿ ಒಂದು ರೀತಿಯ ಮುಜುಗರ ಉಂಟಾಗ್ತಾ ಇದೆ. ಯಾಕಂದ್ರೆ ಕೇಂದ್ರ ಸಚಿವರು ಹಾಗೂ ಸ್ಥಳೀಯ ಶಾಸಕರ ನಡುವೆ ನಡುವಂತಹ ಒಂದು ವಾಗ್ವಾದ ಗಲಾಟೆ ಈಗ ಅಲ್ಲಿನ ಕಾರ್ಯಕರ್ತರಿಗೆ ತಲೆನೋವಾಗಿ ಪರಿಣಮಿಸಿರುವಂತದ್ದು. ಇದು ಒಂದೇ ಪಕ್ಷದವರು ಆದರೂ ಕೂಡ ಈ ರೀತಿಯ ಗಲಾಟೆ, ಯಾರು ಜನರ ಮುಂದೆ ಕಾರ್ಯಕರ್ತರ ಮುಂದೆ ನೀವು ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ನಡೆಯೋಣ ಅಂತ ಹೇಳಬೇಕಾಗಿತ್ತು, ಅವರೇ ಈ ರೀತಿಯಾಗಿ ಗಲಾಟೆಯನ್ನ ಮಾಡಿಕೊಳ್ತಾ ಇದ್ದಾರೆ. ಅವರ ನಡುವೆ ಮುನಿಸಿರುವಂತದ್ದು ಈಗ ಜಗಜ್ಜಾಹಿರಾಯ್ತಾ ಅನ್ನುವಂತಹ ಪ್ರಶ್ನೆ. ಆಜಾದಿ ಕಾ ಅಮೃತ ಮಹೋತ್ಸವ ಅಭಿಯಾನ ಹಿನ್ನೆಲೆಯಲ್ಲಿ ಅಲ್ಲಿ ಕಾರ್ಯಕ್ರಮ ನಡೆಸುವಂತ ಸಂದರ್ಭದಲ್ಲಿ ತನ್ನ ಕೋಪವನ್ನ ಬೇಗುದಿಯನ್ನ ಹೊರ ಹಾಕಿದ್ದಾರೆ ನಾಯಕರು. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಚಮನ್ ಸಾಬ್ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಚಮನ್ ಸಾಬ್, ಈಗ ಇದು ಹಲವು ದಿನಗಳಿಂದಲೂ ಇತ್ತ, ನಿನ್ನೆ ಬೆಳಕಿಗೆ ಬಂದಿರುವಂತದ್ದ, ಯಾಕೆ ಇಷ್ಟೊಂದು ರೀತಿಯಂತಹ ಗಲಾಟೆ ಇದೆ? ಇದು ಕಾರ್ಯಕರ್ತರಿಗೆ ಯಾವ ರೀತಿಯಾದಂತಹ ಕಾರ್ಯಕರ್ತರ ಮೇಲೆ ಪರಿಣಾಮ ಬೀರಬಹುದು ಅಂತ ಅನ್ಸುತ್ತೆ ಅಲ್ಲಿಗ? ಹೌದು ನವಿತಾ, ಏನು ಅಂತಂದ್ರೆ ಇಡೀ ದೇಶವೇ ಒಂದು ಸಂಭ್ರಮ ಆಚರಣೆಯಲ್ಲಿದೆ ಅಂತಾನೆ ಹೇಳಬಹುದು. ಯಾಕಂತಂದ್ರೆ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಒಂದು ಕರೆ ನೀಡಿರುವಂತಹ ಏನು 75ನೇ ವರ್ಷ ಆಚರಣೆಯ ಒಂದು ಅಮೃತ ಮಹೋತ್ಸವ ಇದೆ, ಇಡೀ ದೇಶವೇ ಒಂದು ಆಚರಣೆ ಮಾಡ್ತಾ ಇದೆ. ಹೀಗಾಗಿ ಎಲ್ಲರೂ ಒಂದು ಮನೆ ಮನೆಗೆ ಧ್ವಜವನ್ನು ನೆಡಬೇಕು, ಹಾಗೆ ಧ್ವಜವನ್ನು ಹಾರಿಸಬೇಕು ಎಂಬ ಒಂದು ಅಭಿಯಾನವನ್ನು ಕರೆ ಕೊಟ್ಟಿರ್ತಾರೆ. ಹೀಗಾಗಿ ಈ ಅಭಿಯಾನಕ್ಕೆ ಮತ್ತು ಏನು ಕೇಂದ್ರ ಸಚಿವ ಭಗವಂತ ಕೂಬಾ ಅವರು ಕೂಡ ಮತ್ತು ಸ್ಥಳೀಯ ಶಾಸಕ ಶರಣು ಸಲಗಾರ ಕೂಡ ಒಂದು ಅಲ್ಲಿನ ಮಾತಿನ ಚಕಮಕಿ ನಡೆದಿದೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಈ ಸ್ಥಳೀಯ ಶಾಸಕರಿಗೆ ಏನು ಭಗವಂತ ಕೂಬಾ ಅವರು ಏನೋ ಒಂದು ಮಾಹಿತಿ ನೀಡಿರಲಿಲ್ಲ, ಹೀಗಾಗಿ ನಮಗೆ ಸ್ಥಳೀಯ ಶಾಸಕರ ಆಗಿರುತ್ತಾನ, ಹೀಗಾಗಿ ನನಗೆ ಮಾಹಿತಿ ಇಲ್ಲ, ಹೀಗಾಗಿ ನೀವು ಹೆಂಗೆ ಬದ್ರಿ ಅನ್ನೋದೊಂದು ಕೂಡ ಒಂದು ಮಾತಾಗಿರುತ್ತದೆ. ಹೀಗಾಗಿ ಕಳೆದ ಹಲವು ದಿನಗಳಿಂದ ಏನು ಕೇಂದ್ರ ಸಚಿವ ಭಗವಂತ ಕೂಬಾ ಆಗಿರ್ಬೋದು, ಬಸವ ಕಲ್ಯಾಣ ಶಾಸಕ ಶರಣು ಸರ್ಕಾರ ಆಗಿರ್ಬೋದು, ಅವ್ರ ಮಾತಿನ ಒಂದು ಕಳೆದ 6 ತಿಂಗಳಿಂದ ಒಂದು ಗುಸುಗುಸು ಒಂದು ಪ್ರಾರಂಭವಾಗಿರುವಂತದ್ದು. ಯಾಕಂತಂದ್ರೆ ಇಬ್ಬರ ನಡುವೆ ಒಂದು ಮಾತಿನ ಸಮರ ಒಂದು ನಡೆದಿರುವಂತದ್ದು. ಯಾಕಂತಂದ್ರೆ ಕಳೆದ 6 ತಿಂಗಳಿನಿಂದ ಏನು ಕೇಂದ್ರ ಸಚಿವ ಭಗವಂತ ಕೂಬಾ ಅವರು ಕೂಡ ಒಂದು ಕೆಲವೊಂದು ಇದರೊಳಗೆ ಕೆಲವು ವಿಚಾರದೊಳಗೆ ಹಸ್ತಕ್ಷೇಪ ಮಾಡುತ್ತಾರೆ. ಹಿಂಗಾಗಿ ಒಂದು ಬಿಜೆಪಿಯ ಬಲ್ಲ ಮೂಲಗಳಿಂದ ಮಾಹಿತಿ ಗೊತ್ತಾಗಿರುವಂತದ್ದು. ಯಾಕಂತಂದ್ರೆ ಹಲವು ದಿನಗಳಿಂದ ಕೇಂದ್ರ ಸಚಿವರು ಮತ್ತು ಶಾಸಕ ಶರಣು ಸಲಗಾರ ಅವರ ಮಧ್ಯೆ ಮತ್ತು ಮಾತಾಗಿರಲಿಲ್ಲ, ಹೀಗಾಗಿ ಏನು ಪ್ರಚಾರಕ್ಕೆ ಹೋಗಿರುತ್ತಾರೆ ಕೇಂದ್ರ ಸಚಿವರು ಮತ್ತು ಹಾಗೆ ಅಲ್ಲಿನ ಶಾಸಕರಾಗಿದ್ದ ಶರಣು ಸಲಗಾರ ಅವರಿಗೆ ಅದರ ಬಗ್ಗೆ ಒಂದು ಮಾಹಿತಿ ಇರುವುದಿಲ್ಲ. ಹೀಗಾಗಿ ಅಲ್ಲಿನ ಸ್ಥಳೀಯರ ಏನಾಗಿರುತ್ತಾರೆ ಮತ್ತು ಶರಣು ಸಲಗಾರ ಬೆಂಬಲಿಗರ ಆಗಿರಬಹುದು ಮತ್ತು ಭಗವಂತ ಕೂಬಾ ಅವರ ಬೆಂಬಲಿಗರ ಆಗಿರಬಹುದು, ಅಲ್ಲಿ ಏನು ಒಂದು ಕಾರ್ ಜಾಥಾ ಮಾಡಲಿಕ್ಕೆ ಹೋಗಿರುತ್ತಾರೆ ಅದು ಬಸವ ಕಲ್ಯಾಣದಲ್ಲಿ, ಆ ಸಂದರ್ಭದಲ್ಲಿ ಏನು ಶರಣು ಸಲಗಾರ ಅವರಿಗೆ ಅವರು ಬರುವಂತ ಸಂದರ್ಭದಲ್ಲಿ ನಾನು ಪ್ರಚಾರಕ್ಕೆ ಹೋಗುತ್ತಾ ಧ್ವಜ ಪ್ರಚಾರವನ್ನು ಮಾಡುವಂತ ಸಂದರ್ಭದಲ್ಲಿ ಶರಣು ಸಲಗಾರವನ್ನು ಕೂಡ ಒಂದು ಬೆಂಬಲಿಗರು ಅಲ್ಲಿಂದ ತಳ್ಳಿರುತ್ತಾರೆ. ಹೀಗಾಗಿ ಅವರು ಶರಣು ಸಲಗಾರ ಬೆಂಬಲಿಗರು ಮತ್ತು ಕೇಂದ್ರ ಸಚಿವ ಭಗವಂತ ಕೂಬಾರವನ್ನು ಮಾತಿನ ಮುಂದೆ. ಓಕೆ, ಥ್ಯಾಂಕ್ ಯು ಚಮನ್ ಸಾಬ್ ಡೀಟೇಲ್ಸ್ಗೆ. ಇವಿಷ್ಟು ಈ ಹೊತ್ತಿನ ಪ್ರಮುಖ ಸುದ್ದಿ ನೋಡ್ತಾ ಇರಿ ನ್ಯೂಸ್ 18 ಕನ್ನಡ. ಜಾಲ ನಮ್ಮದು, ಬಲ ನಿಮ್ಮದು. Big breaking.